ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇಂದ್ರಾಣಿ ದ್ರೋಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮನೇಲಿರೋ ಪ್ರತಿಯೊಬ್ಬರಿಗೂ ಕೂಡ ಶೀತ ನೆಗಡಿ ಕೆಮ್ಮು ಹಾಗೆ ಆಗುತ್ತೆ. ನಾನಿವತ್ತು ನಿಮಗೆ ಶೀತ ನೆಗಡಿ ಕೆಮ್ಮನ್ನ ಮನೆಯಲ್ಲಿ ಸಿಗುವಂತಹ ಆಹಾರ ಸಾಮಗ್ರಿಗಳನ್ನ ಬಳಸ್ಕೊಂಡು ಮನೆ ಮದ್ದಾಗಿ ಮಾಡಿಕೊಂಡು ಹೇಗೆ ವಾಸಿ ಮಾಡ್ಕೊಳ್ಬೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಸಿ ಶುಂಠಿ ಮತ್ತು ನಿಂಬೆ ರಸನ ಬೆರೆಸಿ ಮಾಡಿದಂತಹ ಟೀ ದೀರ್ಘಕಾಲದಿಂದ ಅಂದರೆ ತುಂಬ ಹಳೆಯದಾಗಿ ತುಂಬ ವರ್ಷಗಳಿಂದ ಇರುವಂತಹ ಕೆಮ್ಮನ್ನ ಇದು ವಾಸಿ ಮಾಡುವಲ್ಲಿ ಒಂದು ಪರಿಣಾಮಕಾರಿ ಮನೆಮದ್ದು ಅಂತಲೇ ನಾವು ಹೇಳ್ಬೋದು. ಹೇಗೆ ತಯಾರಿಸೋದಪ್ಪ ಇದನ್ನ ಅಂತಂದರೆ, ಹಸಿ ಶುಂಠಿ ಮುಖ್ಯವಾದ ಔಷಧಿಯ ಗುಣ ಯಾವುದು ಅಂದರೆ ಅದು ಶೀತ ನೆಗಡಿ ಕೆಮ್ಮು ಮತ್ತು ಶ್ವಾಸಕೋಶ ಸಂಬಂಧಪಟ್ಟಂತಹ ಕಾಯಿಲೆಗಳನ್ನ ತುಂಬ ಬೇಗ ವಾಸಿ ಮಾಡುತ್ತೆ. ನಿಂಬೆಹಣ್ಣಲ್ಲಿರುವಂತಹ ಆಸ್ಕೋರ್ಬಿಕ್ ಆಮ್ಲ ಕೆಮ್ಮನ್ನುಂಟು ಮಾಡುವಂತಹ ಕಫನ ಬಹುಬೇಗ ನಿರ್ಮೂಲನ ಮಾಡುತ್ತೆ. ಇದನ್ನ ಹೇಗೆ ತಯಾರಿಸೋದಪ್ಪ ಅಂದರೆ, 1 ಲೀಟ್ರಷ್ಟು ಶುದ್ಧವಾದ ನೀರನ್ನ ತಗೊಳ್ಳಿ, 2 ಇಂಚಷ್ಟು ಶುಂಠಿನ ಚೆನ್ನಾಗಿ ತುರ್ಕೊಳ್ಳಿ, ಮತ್ತು 2 ಸ್ಪೂನು ಟೀ ಪುಡಿನ ಹಾಕಿ ಚೆನ್ನಾಗಿ ಕುದಿಸಿ. 1 ಲೀಟ್ರ್ ನೀರು ಅರ್ಧ ಲೀಟ್ರ್ ಆಗೋವರೆಗೂ ಕುದಿಸಿ. ಇದು ಬಿಸಿಯಾಗಿದ್ದಾಗಲೇ ನಿಂಬೆ ರಸ ಹಿಂಡ್ಕೊಂಡು 3 ಅವರ್ಸ್ಗೆ ಒಂದ್ಸಲ ಬಿಸಿಯಾಗಿ ಕುಡಿಯೋದ್ರಿಂದ ಕೆಮ್ಮು, ಶೀತ, ನೆಗಡಿ ಮತ್ತು ಕಟ್ಟಿರುವಂತಹ ಕಫ ಎಲ್ಲವೂ ಕೂಡ ಬೇಗ ವಾಸಿಯಾಗುತ್ತೆ. ಇದು ಶೀತ ನೆಗಡಿಯಿಂದ ಉಂಟಾಗುವಂತಹ ಕೆಮ್ಮನ್ನು ಕೂಡ ತುಂಬ ಬೇಗನೆ ವಾಸಿ ಮಾಡುತ್ತೆ. 1 ಲೋಟ ಬಿಸಿ ಹಾಲಿಗೆ 1 ಚಮಚ ಜೇನುತುಪ್ಪನ ಬೆರೆಸ್ಕೊಂಡು ದಿನದಲ್ಲಿ 2 ಅವರ್ಗೆ ಒಂದ್ಸಲ ನಿಯಮಿತವಾಗಿ ಕುಡಿತಾ ಇದ್ರೆ ಬೇಗ ಕೆಮ್ಮು ವಾಸಿಯಾಗುತ್ತೆ. ಜೇನುತುಪ್ಪದಲ್ಲಿ ನೋವು ನಿವಾರಕ ಗುಣ ಇರೋದ್ರಿಂದ ಕೆಮ್ಮಿಂದ ಉಂಟಾಗುವಂತಹ ಗಂಟ್ಲು ನೋವು ಮತ್ತು ಗಂಟ್ಲು ಕೆರೆತ ಇಂಥವು ಕೂಡ ಬಹುಬೇಗ ವಾಸಿಯಾಗುತ್ತೆ. ನೀವು ಕೆಮ್ಮಿಗೆ ಜೇನುತುಪ್ಪನ ಸೇವಿಸುವಾಗ ಅದನ್ನ ಬಿಸಿ ನೀರು ಮತ್ತು ನಿಂಬೆ ರಸದೊಂದಿಗೆ ಸೇರಿಸ್ಬಿಟ್ಟು ಕುಡಿದಾಗ ಅದು ಒಂದು ಒಳ್ಳೆ ಅದ್ಭುತ ಔಷಧಿಯಾಗಿ ನಿಮಗೆ ಕೆಲಸ ಮಾಡುತ್ತೆ. ನೀವು ನಿಂಬೆ ರಸದೊಂದಿಗೆ ಜೇನುತುಪ್ಪನ ಬೆರೆಸುವಾಗ 1:2 ಪ್ರಮಾಣದಲ್ಲಿ ಬೆರೆಸಬೇಕು. ಇದ್ರ ಜೊತೆಗೆ ಬಿಸಿನೀರನ್ನು ಕೂಡ ಮಿಶ್ರಣ ಮಾಡಿಕೊಳ್ಬೇಕು. ಇದನ್ನ 2 ಗಂಟೆಗೆ ಒಂದ್ಸಲ 1 ಅಥವಾ 2 ಚಮಚದಂತೆ ಸೇವಿಸ್ತಾ ಬಂದರೆ ಕೆಮ್ಮು, ಕಫ ಮತ್ತು ಶ್ಲೇಷ್ಮ ಎಲ್ಲ ಕೂಡ ಬೇಗ ಕಡಿಮೆ ಆಗುತ್ತೆ. ಮತ್ತು ಕೆಮ್ಮಿನಿಂದ ಉಂಟಾಗುವಂತಹ ಗಂಟ್ಲು ನೋವು ಕೂಡ ಬಹುಬೇಗ ವಾಸಿಯಾಗುತ್ತೆ. ಜೇನುತುಪ್ಪ ಕೆಮ್ಮನ್ನುಂಟು ಮಾಡುವ ಬ್ಯಾಕ್ಟೀರಿಯಾವನ್ನು ಕೊಲ್ಲುವುದರ ಮೂಲಕ ಪರಿಣಾಮಕಾರಿಯಾದ ಒಂದು ಔಷಧವಾಗಿ ಕೆಲಸ ಮಾಡುತ್ತೆ. ರಾತ್ರಿ ಹೊತ್ತು ನಾವು ಮಲ್ಕೊಂಡಾಗ ಮಾತ್ರ ಕೆಮ್ಮು ಕಾಡ್ತಾ ಇದೆ ಅಂತ ಅನ್ಸೋರು ರಾತ್ರಿ ಊಟ ಆದಮೇಲೆ 1-2 ಚಮಚ ಜೇನುತುಪ್ಪನ ಹಾಗೆ ಸೇವಿಸೋದ್ರಿಂದ ಬಹುಬೇಗ ಕೆಮ್ಮು ಕಡಿಮೆ ಆಗುತ್ತೆ ಮತ್ತು ರಾತ್ರಿ ಹೊತ್ತು ಕಾಡುವಂತಹ ಕೆಮ್ಮು ಕೂಡ ವಾಸಿಯಾಗುತ್ತೆ. ಮೆಣಸನ್ನ ಕುಟ್ಟಿ ಪುಡಿ ಮಾಡಿ 1 ಚಮಚ ಜೇನುತುಪ್ಪಕ್ಕೆ ಸ್ವಲ್ಪ ಮೆಣಸಿನ ಪುಡಿನ ಹಾಕ್ಕೊಂಡು ದಿನಕ್ಕೆ 1-3 ಸಲ ಸೇವಿಸೋದ್ರಿಂದ ಬಹುಬೇಗ ಕೆಮ್ಮು ಕಡಿಮೆ ಆಗುತ್ತೆ. ನಿಮ್ಮ ದಿನನಿತ್ಯದ ಆಹಾರದಲ್ಲಿ ಒಣ ದ್ರಾಕ್ಷಿನ ಸೇರಿಸ್ಕೊಳ್ಳೋದ್ರಿಂದನೂ ಕೂಡ ಅಸ್ತಮದಿಂದ ಉಂಟಾಗುವಂತಹ ಕೆಮ್ಮು ಗುಣಮುಖ ಆಗೋದಕ್ಕೆ ಇದು ಒಂದು ಒಳ್ಳೆಯ ಉಪಾಯ ಅಂತ ಹೇಳ್ಬೋದು. ದ್ರಾಕ್ಷಿ ಸೋಂಕು ಉಂಟಾಗಿರುವಂತಹ ಶ್ವಾಸಕೋಶದ ಭಾಗಗಳಿಂದ ಕಫ ಮತ್ತು ಶ್ಲೇಷನ ಹೊರಹಾಕುತ್ತೆ. 1 ಚಮಚ ಒಣ ದ್ರಾಕ್ಷಿಯ ರಸಕ್ಕೆ 1 ಚಮಚ ಜೇನುತುಪ್ಪನ ಬೆರೆಸ್ಕೊಂಡು ಸೇವಿಸೋದೂ ಕೂಡ ಕೆಮ್ಮಿಗೆ ಅತ್ಯಂತ ಪರಿಣಾಮಕಾರಿಯಾದ ಒಂದು ಔಷಧ ಅಂತ ಹೇಳ್ಬೋದು. 100 ml ಶುದ್ಧವಾದ ನೀರು ತಗೊಳ್ಳಿ, ಅದಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟು ಸೋಂಪು ಹಾಕಿ ಮತ್ತು 8-10 ಎಲೆ ತುಳಸಿ ಎಲೆನ ಹಾಕಿ ಅದನ್ನ ಚೆನ್ನಾಗಿ ಕುದಿಸಿ, ಆ ನೀರು 50 ml ಆಗಬೇಕು, ಅಲ್ಲಿವರೆಗೂ ಕುದಿಸಿ ಬಿಸಿಯಾಗಿ ದಿನಕ್ಕೆ 1-3 ಸಲ ಕುಡಿಯೋದ್ರಿಂದ ತುಂಬ ಬೇಗ ಕೆಮ್ಮು ಮತ್ತು ಕಫ ಎಲ್ಲ ಕಡಿಮೆ ಆಗುತ್ತೆ. ಹಿಂದಿನ ದಿನ ರಾತ್ರಿ 5 ಬಾದಾಮಿನ ನೆನೆಸಿ ನೆಕ್ಸ್ಟ್ ಬೆಳಿಗ್ಗೆ ಅದ್ರ ಸಿಪ್ಪೆ ತೆಗೆದು ಅದನ್ನ ಮಿಕ್ಸಿನಲ್ಲಿ ಚೆನ್ನಾಗಿ ರುಬ್ಕೊಳ್ಳಿ, ಅದಕ್ಕೆ ಸ್ವಲ್ಪ ಬೆಣ್ಣೆ ಹಾಕಿ ಸೇವಿಸಿ. ಹೀಗೆ ಮಾಡೋದ್ರಿಂದ ಕೆಮ್ಮು ಬಹುಬೇಗ ಕಡಿಮೆ ಆಗುತ್ತೆ. 1 ಲೋಟ ಬಿಸಿ ನೀರಿಗೆ 1/4 ಚಮಚದಷ್ಟು ಶುದ್ಧವಾದ ಅರಿಶಿನ ಪುಡಿ ಮತ್ತು 1 ಚಮಚದಷ್ಟು ಜೇನುತುಪ್ಪ ಹಾಕ್ಕೊಂಡು ದಿನಕ್ಕೆ 2 ಸಲ ಇದನ್ನ ಸೇವಿಸೋದ್ರಿಂದ ಬಹುಬೇಗ ಕೆಮ್ಮು ಮತ್ತು ಶೀತ ನೆಗಡಿ ಕಡಿಮೆ ಆಗೋದಲ್ದೇ ಗಂಟ್ಲು ನೋವಿದ್ರೆ ಅದನ್ನು ಕೂಡ ಪರಿಣಾಮಕಾರಿಯಾಗಿ ಈ ಮನೆ ಔಷಧದಿಂದ ಕಡಿಮೆ ಆಗುತ್ತೆ. ಸಮ ಪ್ರಮಾಣದಲ್ಲಿ ಒಣ ದ್ರಾಕ್ಷಿ, ನೀರು ಮತ್ತು ಜೇನುತುಪ್ಪನ ತಗೊಂಡು ಅದನ್ನ ಚೆನ್ನಾಗಿ ಗಟ್ಟಿಯಾದ ಗೊಜ್ಜು ಬರೋವರೆಗೂ ಚೆನ್ನಾಗಿ ಕುದಿಸಿ ಇದನ್ನ ಒಂದು ಕಂಟೈನರಲ್ಲಿ ಸ್ಟೋರ್ ಮಾಡಿಟ್ಕೊಂಡು ದಿನಕ್ಕೆ 1-3 ಸಲ ಇದನ್ನ 1 ಚಮಚದಂತೆ ಸೇವಿಸ್ತಾ ಬಂದ್ರೂ ಕೂಡ ಬಹುಬೇಗ ಕೆಮ್ಮು ಕಡಿಮೆ ಆಗುತ್ತೆ. ಮತ್ತೆ ಕಫ ಏನಾದರೂ ಕಟ್ಟಿದ್ರೆ ಅದು ಕೂಡ ಬೇಗ ನಿವಾರಣೆ ಆಗುತ್ತೆ. 1 ಲೋಟ ಬಿಸಿನೀರಿಗೆ ಅರ್ಧ ಚಮಚದಷ್ಟು ಉಪ್ಪಿನ ಪುಡಿನ ಹಾಕೊಂಡು
ಗಾಗಲ್ ಮಾಡೋದ್ರಿಂದನೂ ಕೂಡ ಸತತವಾಗಿ 1-2 ನಿಮಿಷಗಳ ಕಾಲ ಗಾಗಲ್ ಮಾಡಿದ್ರೆ ಅದು ಬ್ಯಾಕ್ಟೀರಿಯಾವನ್ನು ಕೊಲ್ಲೋದ್ರಿಂದ ಉಪ್ಪು ನೀರು ನಿಮಗೆ ಬೇಗ ಗಂಟ್ಲು ನೋವು ಮತ್ತು ಕೆಮ್ಮು ಎಲ್ಲ ಬೇಗ ವಾಸಿಯಾಗುತ್ತೆ. ಈ ಉಪ್ಪು ನೀರು ಗಾಗಲ್ನ ನೀವು ದಿನಕ್ಕೆ 3 ಸಲ ಮಾಡಿದ್ರೆ ನಿಮಗೆ ಇದು ಒಂದು ಒಳ್ಳೆ ಎಫೆಕ್ಟ್ನ ಕೊಡುತ್ತೆ. ಒಣ ದ್ರಾಕ್ಷಿನ ತುಪ್ಪದಲ್ಲಿ ಹುರ್ಕೊಂಡು ತಿನ್ನೋದ್ರಿಂದ ಕಫ ಮತ್ತು ಕೆಮ್ಮು ಎರಡೂ ಕೂಡ ಪರಿಣಾಮಕಾರಿಯಾಗಿ ವಾಸಿಯಾಗುತ್ತೆ. ಅಮೃತ ಬಳ್ಳಿ ಎಲೆನ ತಿನ್ನೋದ್ರಿಂದ ಅಥವಾ ಅಮೃತ ಬಳ್ಳಿಯ ಕಷಾಯನ ಮಾಡಿಕೊಂಡು ಕುಡಿಯೋದ್ರಿಂದನೂ ಕೂಡ ನಿಮಗೆ ಪರಿಣಾಮಕಾರಿಯಾಗಿ ಕೆಮ್ಮು ಮತ್ತು ಕಫ ಎರಡನ್ನೂ ಕೂಡ ಬಹುಬೇಗ ವಾಸಿಯಾಗುತ್ತೆ. 1 ಟೇಬಲ್ ಸ್ಪೂನ್ ತುಳಸಿ ರಸಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟು ಜೇನುತುಪ್ಪನ ಬೆರೆಸ್ಕೊಂಡು ದಿನಕ್ಕೆ 3 ಸಲ ಕುಡಿದ್ರೆ ಇದರಿಂದನೂ ಕೂಡ ದೀರ್ಘಕಾಲದಿಂದ ಕಾಡ್ತಿರುವಂತಹ ಕೆಮ್ಮು ಮತ್ತೆ ಕಟ್ಟಿರುವಂತಹ ಕಫ ಎರಡೂ ಕೂಡ ಬಹುಬೇಗನೆ ವಾಸಿಯಾಗುತ್ತೆ. 1 ಲೀಟರ್ ಅಷ್ಟು ನೀರು ತಗೊಳ್ಳಿ. ಇದಕ್ಕೆ 1-2 ಪಲಾವ್ ಎಲೆನ ಚೂರು ಮಾಡಿ ಹಾಕಿ ಇದಕ್ಕೆ 8-10 ಲವಂಗ ಹಾಕಿ ಅದು ಅರ್ಧ ಲೀಟರ್ ಆಗೋವರೆಗೂ ಕೂಡ ಚೆನ್ನಾಗಿ ಕುದಿಸಿ. ಈ ಬಿಸಿಯಾದ ನೀರಿಗೆನೆ 1 ಟೇಬಲ್ ಸ್ಪೂನ್ ಅಷ್ಟು ಜೇನುತುಪ್ಪ ಹಾಕೊಂಡು ಇದನ್ನ ದಿನಕ್ಕೆ 2 ಬಾರಿ ಸೇವಿಸೋದ್ರಿಂದ ಕೆಮ್ಮು ಮತ್ತೆ ಕಟ್ಟಿರುವಂತಹ ಕಫ ಬಹುಬೇಗನೆ ಕಡಿಮೆ ಆಗುತ್ತೆ. ಇದಿಷ್ಟು ಶೀತ, ನೆಗಡಿ, ಕೆಮ್ಮು ಮತ್ತು ಕಟ್ಟಿರುವ ಕಫಕ್ಕೆ ಮನೆಯಲ್ಲೇ ಸಿಗುವಂಥ ಆಹಾರ ಪದಾರ್ಥಗಳನ್ನ ಬಳಸ್ಕೊಂಡು ಮನೆ ಮದ್ದಾಗಿ ಮಾಡಿಕೊಂಡು ಹೇಗೆ ವಾಸಿ ಮಾಡ್ಕೊಳ್ಬೋದು ಅನ್ನೋದನ್ನ ನಾನು ಈಸಿಯಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ರೆ ಇಂದ್ರಾಣಿ ದ್ರೋಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಥ್ಯಾಂಕ್ ಯು.